ಪೆಟ್ರೋಲು ಕಮ್ಮಿ ಆಗಿದೆ ಗಾಡಿಯಲ್ಲಿ, ರೇಟಲ್ಲ. ರೋಡ್ ಮೇಲೆ ಕೂತಿದ್ದೀನಿ ಅನ್ನೋ ಫೀಲಿಂಗು. ನನ್ನ ನಂಬರ್ ಯಾಕೋ ನಿನ್ಗೆ? ಹಲೋ, ಸ್ಪೆಲ್ಲಿಂಗ್ ಹೇಳು. ಕರಿ ಮೇಲೆ 3 ಕರಿ ಮರಿ ಮೇಯುತ್ತೆ. ಇರೋ ಮಗ, ನೀರ್ ಎಲ್ಲೆಲ್ಲೋ ಹೋಗ್ತೈತ್ಲೆ. ಚೆನ್ನಾಗಿ ಕಾಣುತ್ತೆ, ಕತ್ಲಲ್ಲಿ ಕಾಣ್ಬೇಕಲ್ಲೋ ಲೈಟು. Okay Google, what is the reason of my happiness? The reason behind your happiness is... ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಭಾರತ ಮಾತಾಡ್ತಾ ಇದ್ದೀನಿ. ವೆಲ್ಕಮ್ ಬ್ಯಾಕ್ ಟು ರೋಡ್ ರಿಮೆಂಬರ್. 5:30 ಬಿಟ್ಟ ಮನೆ, ಈಗ 6 ಗಂಟೆ ಆಗಿದೆ. ಸ್ವಲ್ಪ ಬೆಳಕು ಬಂದಿದೆ, ತುಂಬ ಚಳಿ ಇದೆ. ಚಳಿ ತಾಳೇನು ಈ ಚಳಿಯ, ಯಾಕಂದರೆ ನಿನ್ನೆ ಫುಲ್ಲು ಮಳೆ ಬಿದ್ದು, ಮಳೆ ಎಫೆಕ್ಟು ಇವತ್ತಿಗೆ. ನಾನು ಇವತ್ತು ಟ್ರಿಪ್ ಹೋಗ್ತೇವೆ, ನಮ್ಮ 3-4 ಡೇಸ್ ಟ್ರಿಪ್ಪು. ಸ್ಪೆಷಾಲಿಟಿ ಏನಂದರೆ, ನನ್ನ ಆಫೀಸ್ ಕೊಲೀಗ್ಸು, ಮೈ ವೆರಿ ಗುಡ್ ಫ್ರೆಂಡ್ಸ್, ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಅವರು ಟ್ರಿಪ್ ಹೋಗಬೇಕು ಅಂತಲೇ ಗಾಡಿ ತೆಗೆದಿದ್ದಾರಪ್ಪ. MT-15, ಒಬ್ಬ BS4, ಒಬ್ಬ BS6. ಸೊ ಎಕ್ಸೈಟೆಡ್ ಆಗಿದ್ದೀನಿ, ಯಾಕಂದರೆ ಸ್ವಲ್ಪ ಆಫ್ ರೋಡ್ ಕೂಡ ಇರುತ್ತೆ. ಆ್ಯಂಡ್ ಆಲ್ಸೋ BS4, BS6ನ ಓಡಿಸೋವಂಥ ಭಾಗ್ಯ ನನಗೆ ಇವತ್ತು ಸಿಗುತ್ತೆ. ಆಫ್ ರೋಡು, ಆನ್ ರೋಡು, MT-15. ಆ್ಯಂಡ್ ನೆಕ್ಸ್ಟು ಎಲ್ಲಾದರೂ ಪೆಟ್ರೋಲ್ ಹಾಕ್ಸ್ಬೇಕು. ಪೆಟ್ರೋಲು ಕಮ್ಮಿ ಆಗಿದೆ ಗಾಡಿಯಲ್ಲಿ, ರೇಟಲ್ಲ. ಎಷ್ಟಾಗಿದೆಯಪ್ಪ ಪೆಟ್ರೋಲು? 105 ರೂಪಾಯಿ HP-ಯಲ್ಲಿ. ಓಕೆ, 110 ರೂಪಾಯಿ ನೋಡ್ದಂಗಿತ್ತಲ್ಲ ನಾನು. ಇನ್ನೊಂದು ಕಡೆ ಒಂದೊಂದು ರೇಟಪ್ಪ. ಓಕೆ, ನಾನು ಬರೀ ಒಂದೇ ಬ್ಯಾಗ್ ತಂದಿದ್ದೀನಿ, ಅದು ಟ್ಯಾಂಕ್ ಬ್ಯಾಗ್ ಅಷ್ಟೇ. ಅದು ಬ್ಯಾಗ್ ಕ್ಯಾರಿ ಮಾಡ್ತಾ ಇಲ್ಲ. ಸೊ ಈಗ ಒಂದೇ ಬ್ಯಾಗಲ್ಲಿ ಹುಡುಕ್ಬೇಕು. ಫಾಗ್ ಆಗ್ತಾ ಇದೆ. ಕನ್ನಡಕ ಫುಲ್ ಟ್ಯಾಂಕ್ ಮಾಡುವ. ಓಹೋ, ಅಬ್ಬರ ಭಾರಿ ಅಬ್ಬರ. ಮಚ್ಚ, ನಾನು ತುರುವೇಕೆರೆ. ಇನ್ನೊಂದು 1 hour ಮಗ, 70 ಕಿಲೋಮೀಟ್ರ್ ಇದೆ. ಸರಿ ಬಾ. ಇನ್ನೊಂದು 1 hour. ಬ್ರೇಕ್ಫಾಸ್ಟ್ ಮಾಡ್ದಾ? ಬ್ರೇಕ್ಫಾಸ್ಟ್ ಮಾಡ್ದೇನು? ಹೌದಾ? ಇಲ್ಲ ಮಚ್ಚ, ಮಾಡಿಲ್ಲ. ಅವಾಗ ಬ್ರೇಕ್ ತಗೋತಾ ಇದ್ದೀನಿ. ಸುಸು ಬ್ರೇಕ್, ವಾಟರ್ ಬ್ರೇಕ್, ಸ್ನ್ಯಾಕ್ಸ್ ಬ್ರೇಕ್ ಅಂತ. ನನಗೆ ಕಂಟಿನ್ಯೂಸ್ ಆಗಿ ರೈಡ್ ಮಾಡೋದು ಇಷ್ಟ ಆಗಲ್ಲ. ಬ್ರೇಕ್ ತೊಗೋಬೇಕು, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಬೇಕು. ಒಂದು 80 ಕಿಲೋಮೀಟ್ರು, ಇಲ್ಲ ಮ್ಯಾಕ್ಸಿಮಮ್ ಅಂದರೂ 100 ಕಿಲೋಮೀಟ್ರು 2 ಸರಿ ಬ್ರೇಕ್ ತೊಗೋಬೇಕು. ಆಲ್ಸೋ ಗಾಡಿ ಬಂದು ಏರ್ ಕೂಲ್ಡು BS4 ಇಂಜಿನ್ ಇದು. ಆದ್ದರಿಂದ ಒಂದೇ ಸರಿ ಸ್ಟ್ರೈನ್ ಮಾಡೋಕ್ಕೆ ನನಗೂ ಇಷ್ಟ ಇಲ್ಲ. ಆ್ಯಂಡ್ ನನ್ನ ಬಾಡಿನ ಕೂಡ ಸ್ಟ್ರೈನ್ ಮಾಡೋಕ್ಕೆ ಇಷ್ಟ ಇಲ್ಲ. ಆದ್ದರಿಂದ ನಂಬರ್ ಆಫ್ ಬ್ರೇಕ್ಸ್ ಜಾಸ್ತಿ ತೊಗೊಂಡು ಆರಾಮಾಗಿ ಹೋಗ್ತಾಯಿದ್ದೀನಿ. ಜಾಸ್ತಿ ನಾನು ಸ್ಪೀಡಿಗೆ ಹೋಗಲ್ಲ. ಆ್ಯಕ್ಚುಲಿ ಹೋದರೆ ಒಂದು 80 ಕಿಲೋಮೀಟ್ರ್, ಇಲ್ಲ 85 ಹೋಗ್ತೀನಿ. ಐ ಥಿಂಕ್ ದಟ್ ಇಸ್ ಬೆಸ್ಟ್. ಈಗ ನಿಂತ್ಕೊಂಡು ಮಾತಾಡ್ತಿರೋ ಉದ್ದೇಶ ಏನಂದರೆ ಆಡಿಯೋ ಕ್ವಾಲಿಟಿ ಚೆನ್ನಾಗಿ ಬರಲಿ ಅಂತ. ಹೋಪ್ಫುಲಿ ಚೆನ್ನಾಗಿ ಬರಲಿ. ಬ್ರೇಕ್ಫಾಸ್ಟು ಅರ್ಸಿಕೆರೆಯಲ್ಲಿ ಮಾಡ್ತೀನಲ್ಲ, ಆವಾಗ ಚೆಕ್ ಮಾಡ್ತೀನಿ ಆಡಿಯೋ ಹೆಂಗೆ ಬರ್ತೈತೆ ಅಂತ. ನೋಡೋಣ. ಸಮಯ 9:20. ಅರ್ಸಿಕೆರೆಗೆ ಇನ್ನೊಂದು 3 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿದ್ದೀನಿ. ನನ್ನ ಫ್ರೆಂಡು ಆಲ್ರೆಡಿ ಬಂದಾಗಿದೆ, ಅಭಿ. ಅಲ್ಲ, ಅಭಿ ಅಂದಿದ ತಕ್ಷಣ ಒಂದು ಅಬ್ಸರ್ವ್ ಮಾಡಿದ್ದೀರಾ? ಅಭಿಷೇಕ್ ಅನ್ನೋರು ಮಿನಿಮಮ್ ಕ್ಲಾಸಿಗೆ 3 ಜನ ಇಲ್ಲ 4 ಜನ ಇರ್ತಾಯಿದ್ರು ನಮ್ಮ ಬ್ಯಾಚಲ್ಲಿ. ನಿಮ್ಮ ಬ್ಯಾಚಲ್ಲಿ, ಎಲ್ಲ ಬ್ಯಾಚಲ್ಲೂ ಕಾಮನ್ ಇದು. ಅಭಿಷೇಕ್ ಅನ್ನೋರು ಒಂಥರ ಫೇಮಸ್ ಇದ್ದಂಗೆ. 3 ಜನ ಇಲ್ಲ 4 ಜನ ಒಂದೊಂದು ಕ್ಲಾಸಲ್ಲಿ ಇದ್ದೇ ಇರ್ತಾರೆ. ನಮ್ಮ ಹುಡುಗ ಕೂಡ ಅಭಿಷೇಕೆ ಆಲ್ರೆಡಿ ಅರಸೀಕೆರೆಯಲ್ಲಿ ಇದಾನಂತೆ. 650 ಮೀಟರ್ ಅಂತರದಲ್ಲಿ ಎಲ್ಲೋ ಇದ್ದಾನೆ. ಈಗ ಕುತ್ಕೊಂಡು ಅಭಿಷೇಕ್ ಅಂದರೂ ಕೂಡ ಈಗ ಎಷ್ಟೊಂದು ಜನ ತಿರುಗಿಬಿಡ್ತಾರೆ, ಯಾಕಂದರೆ ಅಷ್ಟು ಫೇಮಸ್ ಅಭಿಷೇಕ್.
ಇಲ್ಲೇ ಅವನೇ ಲೇ. ಹಾ ಹಾ ಹಾ, ಎಲ್ಲಿದ್ಯಾ ಗಾಡಿ? ನೋಡ್ರಪ್ಪ ಇವನೇ ಅಭಿಷೇಕು, ನೋಡ್ರಪ್ಪ ಇವನೇ ಅಭಿಷೇಕು ಅಂತಂದೆ. ಆಯ್ತು ಬಾ. ನೋಡ್ರಪ್ಪ ಇದು BS4 MT-15 ಬೈಕ್. ಇದು ನಮ್ಮ ಹುಡುಗ ಲಾಕ್ಡೌನಲ್ಲಿ ಇಳಿಸಿದ ಗಾಡಿ ಇದು. ಏನಕ್ಕೋ ಇರೋ ಮಚ್ಚ, ನಿನ್ನ ಗಾಡಿ ನೋಡೋಣ ಫಸ್ಟು. ನನ್ನ ಹತ್ರ ಕ್ಯಾಶ್ ಐತೆ, ಡೋಂಟ್ ವರಿ. ಇರೋ ಗಾಡಿ ನೋಡೋಣ, ಇರೋ. ದಿಸ್ ಈಸ್ MT-15 BS4 ಮಾಡಲ್. ಏನೋ ಮಾಡಿಸಿದ್ಯಾ? ಓಯ್ ಯಾಕೆ? ಚೆನ್ನಾಗಿ ಕಾಣುತ್ತೆ, ಕತ್ಲಲ್ಲಿ ಕಾಣ್ಬೇಕಲ್ಲ ಲೈಟು. ಮತ್ತು ರಾತ್ರಿ ಹೊತ್ತು ಹೆಂಗೆ ಓಡಿಸೋದು? ಓಕೆ ಸರಿನಪ್ಪ, ಊಟ ಮಾಡ್ಬಿಡೋಣ ಬಾ. ಬಿಸಿ ಪೂರಿ ಇದೆ, ಇಡ್ಲಿ ಇದೆ. ಇಡ್ಲಿನಾ ನಿನಗೆ? ಹಾಂ ಬಾ. ನೋಡು ಹೈಟ್ ಆಗ್ತದ ಫಸ್ಟು. ಆಗುತ್ತನಾ? ಹಾಂ ಆಗುತ್ತೆ ಬಿಡು. ಯಾವತ್ತಾಗಲಿ ಬೇರೆಯವ್ರ ಗಾಡಿ ಓಡಿಸ್ಬೇಕಾದ್ರೆ ಫಸ್ಟು ಗಾಡಿ ಕ್ಯಾರೆಕ್ಟರಿಸ್ಟಿಕ್ಸ್ ಎಲ್ಲ ತಿಳ್ಕೋಬೇಕು. ನಾವು ಗಾಡಿ ಸಿಕ್ತು ಅಂದ್ಬಿಟ್ಟು ಫುಲ್ ಫಾಸ್ಟಾಗಿ ಹೊಡೆದ್ಬಿಟ್ರೆ ಆಯ್ಕೋಬೇಕಾಗುತ್ತೆ. ಅದಕ್ಕಿಂತ ಮತ್ತೆ ಇರೋ ಬ್ಲಾಕ್ ಮಾಡ್ತಾ ಇದ್ದೀನಿ. ನೋಡ್ರಪ್ಪ MT-15 ಮೇಲೆ ಫಸ್ಟ್ ಟೈಮ್ ಕೂತಿರೋದು. ಒಳ್ಳೆ ರೈಡಿಂಗ್, ಒಂದು ಅಗ್ರೆಸಿವ್ ಮೋಡಲ್ಲಿ ಕೂರಿಸಿದೆ ನನ್ನ. ಆಲ್ಮೋಸ್ಟ್ ರೋಡ್ ಮೇಲೆ ಕೂತಿದ್ದೀನಿ ಅನ್ನೋ ಫೀಲಿಂಗು. ಯಾಕಂದರೆ ನಾನು ಎಕ್ಸ್ಪಲ್ಸ್ ಓಡಿಸ್ತಾ ಇದ್ನಲ್ಲ, ಅದಕ್ಕೆ ಒಂದು ಹೈಟ್ ಬೇಜಾನ್ ಡಿಫ್ರೆನ್ಸ್ ಅನಿಸ್ತಾ ಇದೆ. ಬಟ್ ಫಸ್ಟ್ ಗೇರ್ ಪುಷ್ ಮಾತ್ರ ಸೂಪರ್ ಆಗಿದೆ. ಫಸ್ಟ್ ಗೇರ್ ಪಿಕಪ್ ಸಖತ್ತಾಗಿದೆ. ತರೀಕೆರೆ ಏರಿ ಮೇಲೆ 3 ಕರಿ ಕುರಿ ಮರಿ ಮೇಯುತ್ತಿತ್ತು. ತರೀಕೆರೆ ಏರಿ ಮೇಲೆ 3 ಕರಿ ಕುರಿ ಮರಿ ಮೇಯುತ್ತಿತ್ತು. ತರೀಕೆರೆ ಏರಿ ಮೇಲೆ 3 ಕರಿ ಕುರಿ ಮರಿ ಮೇಯುತ್ತಿತ್ತು. ನೋಡ್ರಾ ಹೆಂಗ್ ಕಲ್ಕೊಂಬಿಟ್ಟೀನಿ. ತರೀಕೆರೆ ಏರಿ ಮೇಲೆ 3 ಕರಿ ಕುರಿ ಮರಿ ಮೇಯುತ್ತಿತ್ತು. ಯಾರ್ಯಾರು ತರೀಕೆರೆ ವಿಡಿಯೋನ ನೋಡಿಲ್ಲ ದಯವಿಟ್ಟು ನೋಡಿ. ಅಂದರೆ ತರೀಕೆರೆ ಮೇಲೆ ಅಲ್ಲ, ಒಂದು ಮುಳ್ಳಿನ ಕತೆ ಅಂತ ಒಂದು ವಿಡಿಯೋ ಇದೆ, ದಯವಿಟ್ಟು ಅದನ್ನು ನೋಡಿ. ನನ್ನ ತರೀಕೆರೆ ಒಂದು ಎಕ್ಸ್ಪೀರಿಯನ್ಸ್ನ ನೋಡಿ. ನಮ್ಮ ಹುಡುಗ ಕೈ ನೋವು ಗುರು ಅಂತ ಇದ್ದ. ಅವನು ಇದೇ ಫಸ್ಟ್ ರೈಡ್ ಮಾಡ್ತಾ ಇರೋದು, ಫಸ್ಟ್ ಟೈಮ್ ಲಾಂಗ್ ರೈಡ್ ಬಂದಿರೋದು. ಆ್ಯಂಡ್ ಕೈ ನೋವು ಅಂದ. ಈ ಗ್ಲೌಸ್ ಹಾಕಿದ್ದ ಪ್ರೋ ಬೈಕರ್ದು. ಇದೇನು ಅಷ್ಟು ಯೂಸ್ ಆಗಲ್ಲ ಬಿಡಿ. ಅದಕ್ಕೆ ನನ್ನ ರೈನಾಲ್ಸ್ ಲೆದರ್ ಗ್ಲೌಸ್ನ ಕೊಟ್ಟೆ, ಹಾಕ್ಕೊಂಡು ಓಡಿಸ್ಕೊಂಡು ಬರ್ತಾ ಇದ್ದಾನೆ. ಇದೆಲ್ಲ ಸುಮ್ಮನೆ ನಾಟ್ ದಟ್ ವರ್ತ್ ಅಂತ ನನಗೆ ಅನಿಸುತ್ತೆ. ಬಿಕಾಸ್ ಬಟ್ಟೆಯಲ್ಲಿ ಮಾಡಿರ್ತಾರೆ, ಅಷ್ಟು ಯೂಸ್ ಇಲ್ಲ. ಇದು ಕೈ ನೋವು ಬರುತ್ತೆ. ನನಗೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಪಾಪ ಹುಡುಗ ಹಾಕೊಂಬರಲಿ ಸ್ವಲ್ಪ ದೂರ, ಆಮೇಲೆ ಸಿಕ್ಕೊಂಬಿಡ್ತೀನಿ ವಾಪಸ್ಸು. ಮಳೆ ಬರೋದು ಹೋಗೋದು ಮಾಡ್ತಾ ಇದೆ. ಮಳೆ ಬಂತು ಅಂದ್ಬಿಟ್ಟು ಜಾಕೆಟ್ ಹಾಕೊಂಡ್ರೆ ತಿರ್ಗಾ ಬಿಸಿಲು ಬಂದಿದೆ. ಅಂತ ಜಾಕೆಟ್ ರಿಮೂವ್ ಮಾಡಿದ್ರೆ ತಿರ್ಗಾ ಮಳೆ ಬರುತ್ತೆ. ವೈ ಆರ್ ಯು ಡೂಯಿಂಗ್ ದಿಸ್ ಈಸ್ ನಾಟ್ ಫೇರ್. ನಮ್ಮ ಹುಡುಗ ಎಲ್ಲಿದ್ದಾನೆ? ಸ್ವಲ್ಪ ಟ್ರಾಫಿಕ್ ಇತ್ತೆ ನಮ್ಮ. ಯಾಕೆ ಮಚ್ಚ? ಬೇಡ ಹಾಕೋ ಪರವಾಗಿಲ್ಲ. ಹಾಂ ಇರಲಿ ಬಾರಲ್ಲೇ, ಏನಾಗಲ್ಲ. ನೀನು ಹಾಕೊಂಬಾರ ಆರಾಮಾಗಿ. ಪರವಾಗಿಲ್ಲ, ಕೈ ನೋವು ಪರವಾಗಿಲ್ಲ. ರೆಸ್ಟ್ ಮಾಡಬೇಕಾ? ರೆಸ್ಟ್ ಮಾಡೋಣ ಅಂದರೆ 10 ನಿಮಿಷ ನಿಂತ್ಕೊಂಡು ಹೋಗೋಣ, ಇಲ್ಲ ಕುತ್ಕೊಂಡು ಹೋಗೋಣ. 25 ಕಿಲೋಮೀಟ್ರ್ ಇನ್ನು 25 ಕಿಲೋಮೀಟ್ರ್ ಮಚ್ಚ. ಸರಿ ಬಾ.
25 ಕಿಲೋಮೀಟ್ರಿಗೆ ರೋಹಿತ್ ಸಿಗ್ತಾನೆ. ರೋಹಿತ್ನ ಪಿಕ್ ಮಾಡಿಕೊಂಡು ಶಿವಮೊಗ್ಗದಲ್ಲಿ ಕಿರಣ್ ಅಂತ ನನ್ನ ಫ್ರೆಂಡು ಅಂತ ಕೊಲೀಗ್ ಅಂತ ಹೇಳಿದ್ದೀನಿ ಆಲ್ರೆಡಿ ಅಲ್ವಾ. ಸೊ ಅವ್ರು ಸಿಗ್ತಾರೆ. ಅವ್ರನ್ನ ಪಿಕ್ ಮಾಡಿಕೊಂಡು ಎಲ್ಲಾದರೂ ಲಂಚ್ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ನಾವು ಭಟ್ಕಳ ಕಡೆ ಹೊರಡೋಣ. ಮಚ್ಚ ನೀನು ಬ್ರೇಕ್ ಹಾಕಿದಾಗ ಬ್ರೇಕ್ ಅಪ್ಲೈ ಮಾಡಿದಾಗ ಫ್ರಂಟ್ ಬ್ರೇಕು 70% ಅಪ್ಲೈ ಮಾಡು, ಹಿಂದೆಗಡೆ ಬ್ರೇಕ್ 30% ಹಾಕು. ನೀನು ಬರೀ ಹಿಂದೆಗಡೆ ಆಗ್ತಾ ಇದೆಯಾ, ಟೈರ್ ಸ್ಕಿಡ್ ಆಗ್ತಾ ಐತೆ. ಸ್ವಲ್ಪ ರೆಸ್ಟ್ ಮಾಡೋಣ. ಇನ್ನು ಎಷ್ಟು ಕಿಲೋಮೀಟ್ರ್ ಐತೆ? ನೀನೇನು ಮಾತಾಡ್ತೀಯ ಹಂಗೆ ಆಗ್ತೀನಿ. ಹೇಳು. ನೀನು ನಾನು ಹೇಳಿದ ನಾನು ಮಾತಾಡಿದ ಆಗ್ತೀರಾ ಅಂತ. ನೀನು ಏನು ಮಾತಾಡ್ತೀಯೋ ಹಂಗೆ ಆಗ್ತೀನಿ ನಾನು. ಹಂಗೆ ನೀನು ನೋಡ್ಕೋಬೇಕಾದ್ರೆ ಹೇಳು. ಏನು ಮಾತಾಡ್ಬೇಕು ನೀನು? ಹಾಂ ಹಾಯ್. ಆಮೇಲೆ ದೊಡ್ಡ ನನ್ನ ಚಾನಲ್ ಹೆಸರು ಏನು ಹೇಳು ಹೋಗಿ. ರಿಮೂ ರೋಡ್ ರಿಮೂವರ್ ಅಲೇ. ನಾನು ರೋಡ್ ರಿಮೂವ್ ಮಾಡೋದಿಲ್ಲ ಅಪ್ಪ. ರೋಡ್ ಟು ರಿಮೆಂಬರ್. ಹಾಂ ನೀನು ರಿಮೆಂಬರ್ ಇಟ್ಕೋ, ರಿಮೆಂಬರ್ ಮಾಡ್ಕೋ. ರೋಡ್ ಟು ರಿಮೆಂಬರ್. ಹೋಗಿ ನೋಡ್ತೀಯಾ ವಿಡಿಯೋ ನೋಡ್ತೀಯಾ? ಹೆಂಗೆ ರೋಡ್ ಸ್ಪೆಲ್ಲಿಂಗ್ ಹೇಳು. ಮಚ್ಚಾ ರೋಡ್ ಸ್ಪೆಲ್ಲಿಂಗ್ ಗೊತ್ತಿಲ್ಲ, 5ನೇ ಕ್ಲಾಸ್ ಅಂತಲ್ಲಿ ಎಲ್ಲ ಆನ್ಲೈನ್ ಕೋವಿಡ್ ಇಂದ ಪಾಸ್ ಆಗಿದ್ದಾರೆ ಕಣ, ಎಲ್ಲ ಹೇಳ್ಕೊಟ್ಟಿಲ್ಲ. ರೋಡ್ ಇದಾಗಿದೆ, ಸ್ಕಿಪ್ ಆಗಿದೆ. ರೋಡ್ ಸ್ಕಿಪ್ ಆಗಿದೆ ಕೋವಿಡ್ ಬಂದಿರೋದ್ರಿಂದ. 3/4 ಪಾಸ್ ಮಾಡ್ಬಿಟ್ಟಿದಾರಲ್ಲ ಗೌರ್ಮೆಂಟ್ ಕಡೆಯಿಂದ. ಸೊ ರೋಡ್ ಸ್ಕಿಪ್ ಆಗಿದೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿದಿ. ಆಯ್ತು ಬಿಡ, ಮಾಡ್ತಾರೆ. ಮಾಡ್ರಪ್ಪ. ಹಾಂ ವಾಟ್ಸಪ್ಪಲ್ಲಿ ಹಾಯ್ ಅಂತೀಯಾ? ಹಾಕೋತೀಯಾ? ಹಾಕೊಂಬಿಟ್ಟು ನನ್ನ ನಂಬರ್ ಯಾಕೋ ನಿನಗೆ? ಅಲ್ಲ ಏನಕ್ಕೆ ಅಂತ ಹೇಳು. ಏಯ್ ಏನಕ್ಕೆ ಅಂತ ಹೇಳು. ನೋಡಕ್ಕ? ಏನು ನೋಡಕ್ಕೆ? ವಾಟ್ಸಪ್ಪಲ್ಲಿ ಟೆಕ್ಸ್ಟ್ ಮಾಡ್ತೀಯಾ? ಮೆಸೇಜ್ ಮಾಡ್ತೀಯಾ? ಏನಂತ? ಹಾಯ್ ಅಂತನಾ? ಹಾಯ್ ಸ್ಪೆಲ್ಲಿಂಗ್ ಹೇಳು. HII ಹಾಯ್. ನಾನು HII ಕಲಿಸ್ತೀನಿ. ಹಾಂ ಆಮೇಲೆ ನೀನೇನು ಕಳಿಸ್ತೀಯಾ? HILL. ಹಾಂ ಹಾಂ ನಾನು ಹಲೋ HILLO ಅಂತೀನಿ. ಆಮೇಲೆ ಏನಂತೀಯ? ನೀನು ಟೆಕ್ಸ್ಟ್ ಮಾಡಬೇಡ, ವಾಯ್ಸ್ ಮೆಸೇಜೇ ಕಳಿಸು ಆಯ್ತಾ? ಏನು ಬ್ರೋ ಜೋಗಾ? ವಿಲ್ ಗೋ. ನೋಡಲ್ಲೇ ಹಿಂಗೆ ಇಟ್ಕೊಂಡು ಹೆಂಗೋ ಓಡಿಸೋದು. ಯಪ್ಪ ಮಗ ನೀರು ಎಲ್ಲೆಲ್ಲೋ ಹೋಗ್ತೈತ್ಲೇ. ಆಯ್ತು ನೋಡ ಹೆಂಗೆ ಸುರಿತೈತೆ. ನಡ್ರಿ ಮುಂದೆ. ಮಳೆ ಆರ್ಭಟ ಇವತ್ತು. ಬಾ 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 ಬಾ
ಅಯ್ಯೋ ಬ್ರೋ ಏನಿದೆ ಅಲ್ಲ, ಅಲ್ಲಿ ನೋಡಿ ಫಾಗ್ ಎಲ್ಲ ಹೆಂಗೆ ಮೂವ್ ಆಗ್ತಾ ಇದೆ. ಅಲ್ಲ ಕವರ್ ಆಗೋದಿರ್ಲಿ, ಎಷ್ಟು ಚೆನ್ನಾಗಿ ಮೂವ್ ಆಗ್ತಿದೆ ನೋಡು. ಆಯ್ತು ಬೇಗ ಬೇಗ ನೋಡ್ಕೊಂಬಿಡು. ಅಯ್ಯೋ ಅಣ್ಣ ಬೇಡ ಅಣ್ಣ, ಅದೆಲ್ಲ ಕಾಸ್ಟ್ಲಿ ಬೈಕ್ ಅಣ್ಣ, ನಮ್ದೆಲ್ಲ ಮಿಡಲ್ ಕ್ಲಾಸ್ ಬೈಕು. ಹಿಂದೆ ಆಗಿದೀವ ಇಲ್ಲಿ ನಾವು ಇವ್ರನ್ನ ನಮ್ಮ ಗ್ಯಾಂಗ್ ಲೀಡ್ರು, ಇವ್ರು ಏನಂತಾರೋ ಅದೇ. ಅಧ್ಯಕ್ಷರು ಹತ್ರನೇ ಅವರು ಖಜಾಂಚಿ, ಅವ್ರ ಹತ್ರನೇ ದುಡ್ಡಿರೋದು. ಹೇಳ್ರಿ, ಫೋಟೋ ತೆಗೆಸ್ಕೊಳ್ರಿ. ಮಳೆ ಬೆಳಗಿಂದ ಬರ್ತಾ ಇತ್ತಾ, ಈಗ ಬರ್ತಾ ಇತ್ತಾ? ಬರೋದೇ ನಿಲ್ಲತ್ತೆ. OnePlus ವಾಟರ್ ಪ್ರೂಫ್ ಅಂತಾನೆ ಕೊಟ್ಟಿರೋ, ತೆಗಿಯಕ್ಕೆ ಹೆದರಿಕೆ. ಹೇಳ್ತಾನೆ ನಾನು ಇಲ್ಲಿ ಚಾರ್ಜ್ ಕನೆಕ್ಟ್ ಮಾಡ್ಬಿಟ್ಟಿದ್ದೀನಿ, ಆಕ್ಷನ್ ಕ್ಯಾಮ್ರಾ ಎತ್ತಂಗಿಲ್ಲ, ಸುಮ್ಮನೆ ಇಷ್ಟೇ ಅಲ್ಲಾಡ್ಸ್ಬೇಕಷ್ಟೇ. ಬ್ರೋ ಚೆನ್ನಾಗಿ ಬಂದಿದ್ಯಾ ಫೋಟೋ? ಚೆನ್ನಾಗಿ ಬಂದಿದ್ಯಾ?